ವೃತ್ತಿಯಿಂದ ಸ್ತ್ರೀರೋಗ ತಜ್ಞೆ. ಆದರೆ 6 ವರ್ಷದಿಂದ ಸ್ವಯಂ ನಿವೃತ್ತಿ ಮಾಡಿಕೊಂಡೆ. ನನ್ನ ಹಾಸ್ಪಿಟ್ಲಿಗೆ ನಾನೇ ರಿಸೈನ್ ಮಾಡಿದೆ, ಯಾಕಂದರೆ ಪರಿಸರ ಕರಿತಾ ಇತ್ತು ನನ್ನನ್ನು. 6 ವರ್ಷದಿಂದ ಅವಿರತವಾಗಿ ಪ್ರತಿದಿನ ನಾನು ಪರಿಸರಕ್ಕಾಗಿ ಏನಾದರೂ ಚಿಂತಿಸ್ತಿರ್ತೀನಿ, ಇಲ್ಲ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅದರಲ್ಲಿ ಈ 100 ಸಾವಿರಾರು ಮರಗಳನ್ನು ನೆಡೋದು, ಸಮ್ಮರ್ನಲ್ಲಿ ನೀರು ಹಾಕೋದು, ಟ್ಯಾಂಕರ್ ತಂದು ಮಾಡ್ತಾ ಇದ್ದೀನಿ. ಅದೊಂದು ವಿಷಯ ಬೇರೆ. ನನಗೆ ನಿವೃತ್ತಿ ಇದೆ, ಟೈಮ್ ಇದೆ. ನಾವು ಇದು ಮುಖ್ಯವಾಗಿ ಏನು ಅಂದರೆ ಸ್ವಚ್ಛ, ಹಸಿರು, ನೀರು 3 ನಮ್ಮ ಎಲ್ಲ ಇಲ್ಸ್ಗೆ, ಎಲ್ಲ ಕಾಯಿಲೆಗಳಿಗೆ ಕಾರಣ ಆಗಿರೋದು ಈ 3 ಕಾರಣ. ಎಲ್ಲದಕ್ಕೂ ಒಂದೇ ಮದ್ದು ಅಲ್ಲ, ಕೆಲವು ಪರಿಹಾರಗಳಿದೆ, ಬಹಳ ಸುಲಭ. ಮರ ಗಿಡ ನೆಡೋದ್ರಿಂದ ಮಳೆ ಬರುತ್ತೆ, ಶುದ್ಧ ಆಗುತ್ತೆ.